ಬರ್ಪಿಂಗ್ ಅಂದ್ರೆ ಮಗು ಹಾಲು ಕುಡಿದ ಕ್ಷಣ ಮಗುಗೂ ಬರ್ಪಿಂಗ್ ಮಾಡ್ಬೇಕು. ಏಕೆಂದ್ರೆ ಮಗು ಸ್ವಲ್ಪ ಹೊತ್ತು ಹೆಗಲ ಮೇಲೆ ಹಾಕೊಂಡು ಅದು ಅಪ್ರೈಟ್ ಪೊಸಿಷನ್ ಅಲ್ಲಿ ಮಗುನ ಇಟ್ಕೊಂಡು ಸ್ವಲ್ಪ ಬೆನ್ ತಟ್ಟಿದ್ರ ತೇಗು ಬರುತ್ತೆ. ಆ ತರ ತೇಗು ಬಂದ್ರೆ ಏನಾಗುತ್ತೆ, ಮಗು ಹಾಲು ಕುಡಿಯುವಾಗ ಸ್ವಲ್ಪ ಗಾಳಿ ಒಳಗಡೆ ಹೋಗುತ್ತೆ. ಆ ಗಾಳಿ ಹೊರಗಡೆ ಬಂದ್ಬಿಟ್ರೆ ಮಗುದು ಒಂಥರ ಡಿಸ್ಕಂಫರ್ಟ್ ಇರಲ್ಲ, ಗಲಾಟೆ ಮಾಡಲ್ಲ, ತುಂಬಾ ಅಳೋದು ಏನು ಇರಲ್ಲ. ಆಮೇಲೆ ನಾವು ರೀಗರ್ಜಿಟೇಷನ್ ಅಂತ ಹೇಳ್ತೀವಿ. ಹಾಲು ಕುಡಿದ ಕ್ಷಣ ಮಗು ಸ್ವಲ್ಪ ಬಾಯಿಂದ ಮೂಗಿಂದು ಸ್ವಲ್ಪ ಹಾಲು ಹೊರಗಡೆ ಬರುತ್ತೆ. ಸೊ ಇದೆಲ್ಲ ಪ್ರಿವೆಂಟ್ ಮಾಡಕ್ಕೆ ಈ ಬರ್ಪಿಂಗ್ ತುಂಬಾ ಅಗತ್ಯ. ಇದು ಒಂದು ಮಾಡೋದ್ರಿಂದ ಮಗುದು ಕಂಫರ್ಟ್ ಲೆವೆಲ್ ನ ಚೆನ್ನಾಗಿ ಇಟ್ಕೋಬಹುದು. ಸೊ ಎಲ್ಲಾ ತಾಯಂದ್ರು ಪ್ರತಿ ಸಲ ಹಾಲು ಕುಡಿದ ಮೇಲೆ ಎದೆ ಹಾಲು ಮೈನ್ ಆಗಿ ನಾವು ಈ ಚಿಕ್ಕ ಮಕ್ಳಿಗೆ ಏನ್ ಹೇಳ್ತೀವಿ ಅಂದ್ರೆ ಎದೆ ಹಾಲು ಮಾತ್ರನೇ ಕೊಡ್ಬೇಕು ಅಂತ. ಎದೆ ಹಾಲು ಕುಡಿದ ಕ್ಷಣ ಹೆಗಲ್ ಮೇಲೆ ಹಾಕೊಂಡು ಒಂದು 10-15 ನಿಮಿಷ ಸ್ವಲ್ಪ ಬೆನ್ ತಟ್ಟಿ ತೇಗು ಬಂದ ಮೇಲೆ ಕೆಳಗಡೆ ಮಲಸ್ಬೇಕಾಗತ್ತೆ. ಸೊ ಇದು ತುಂಬಾ ಇಂಪಾರ್ಟೆಂಟ್. ಆ ಗಾಳಿ ಹೊಟ್ಟೆ ಒಳಗಡೆ ಸೇರ್ಕೊಂಡು ಮುಂದಕ್ಕೆ ಒಂಥರ ಹೊಟ್ಟೆ ನೋವು ತರ ಮಕ್ಳಿಗೂ ತೊಂದರೆ ಕೊಡಲ್ಲ. ಅದಕ್ಕೆ ಬರ್ಪಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್.